ಅರಣ್ಯ ಇಲಾಖೆಗೆ ಸಂಬಂಧಪಟ್ಟ ಜಮೀನಿನಲ್ಲಿ ಹಲವಾರು ವರ್ಷಗಳಿಂದ ಮನೆ ಕಟ್ಟಿಕೊಂಡು ಜೀವನ ನಿರ್ವಹಿಸುತ್ತಿರುವ ಬಡ ಕುಟುಂಬಗಳು ಅಕ್ರಮ ಸಕ್ರಮ 94 ಸಿ ಅಡಿ ಜಮೀನನ್ನ ಸಕ್ರಮಗೊಳಿಸಿ ಸಾಗುವಳಿ ಚೀಟಿ ಪಡೆದು ಕೃಷಿ ಮಾಡುತ್ತಿದ್ರೂ ಕೂಡ ಅರಣ್ಯ ಇಲಾಖೆ ದಾವೆ ಹೂಡಿದ ಪರಿಣಾಮ ಕರ್ನಾಟಕ ಭೂ ಕಬಳಿಕೆ ನಿಷೇಧ ವಿಶೇಷ ನ್ಯಾಯಾಲಯ ವಿಚಾರಣೆಗೆ ಹಾಜರಾಗುವಂತೆ ಸಂಬಂಧಪಟ್ಟ ರೈತರಿಗೆ ನೋಟಿಸ್ ನೀಡಿದ್ದು ರೈತರನ್ನ ಆತಂಕಕ್ಕೆ ತಳ್ಳಿದೆ ಸರ್ಕಾರ ತಕ್ಷಣ ಮಧ್ಯಪ್ರವೇಶಿಸಿ ಸೂಕ್ತ ಕ್ರಮ ಕೈಗೊಂಡು ಬೀದಿಪಾಲಾಗುವ ಬಡ ರೈತ ಕುಟುಂಬಗಳನ್ನು ರಕ್ಷಿಸುವಂತೆ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಆಗ್ರಹಿಸಿದೆ ಸಂಘಟನೆಯ ರಾಜ್ಯ ಕಾರ್ಯದರ್ಶಿ ಮನೋಹರ್ ಶೆಟ್ಟಿ ನಡಿಕಂಬಳಗುತ್ತು ಬಿಸಿ ರೋಡ್ನ ಪ್ರೆಸ್ ಕ್ಲಬ್ನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಈ ಬಗ್ಗೆ ಮಾಹಿತಿಯನ್ನು ನೀಡಿದರು ಬಂಟ್ವಾಳ ತಾಲೂಕಿನ ಮಣಿನಾಲ್ಕೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಅರಣ್ಯ ಜಮೀನಿನಲ್ಲಿರುವ 20 ಕುಟುಂಬಗಳು ಅಕ್ರಮ ಸಕ್ರಮ 94 ಸಿ ಅಡಿ ಅರ್ಜಿ ಸಲ್ಲಿಸಿ ತಮ್ಮ ಜಮೀನನ್ನು ಸಕ್ರಮಗೊಳಿಸದಿದ್ದರೂ ಕೂಡ ಕರ್ನಾಟಕ ಭೂ ಕಬಳಿಕೆ ನಿಷೇಧ ವಿಶೇಷ ನ್ಯಾಯಾಲಯ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ನೀಡಿದೆ ಇದರಿಂದ ಎಲ್ಲ ರೈತರು ಆತಂಕಕ್ಕೆ ಒಳಗಾಗಿದ್ದಾರೆ ಆದ್ದರಿಂದ ಈಗಾಗಲೇ ಡೀಮ್ಡ್ ಫಾರೆಸ್ಟ್ನಲ್ಲಿ ಕೃಷಿ ಮಾಡಿ ಬದುಕುತ್ತಿರುವ ರೈತರ ಜಮೀನನ್ನು ಸಕ್ರಮಗೊಳಿಸಿ ಅವರನ್ನು ಬದುಕಲು ಬಿಡಿ ಎಂದು ಸರ್ಕಾರವನ್ನು ಆಗ್ರಹಿಸಿರುವ ಅವರು ದಕ್ಷಿಣ ಕನ್ನಡ ಜಿಲ್ಲೆಯ ಉಸ್ತುವಾರಿ ಸಚಿವರು ಎಲ್ಲ ಶಾಸಕರು ಈ ಬಗ್ಗೆ ಗಮನ ಹರಿಸಿ ಸರ್ಕಾರದ ಮೂಲಕ ತಕ್ಷಣ ಕ್ರಮ ಕೈಗೊಂಡು ಬಡ ರೈತರನ್ನು ರಕ್ಷಿಸಬೇಕೆಂದು ಒತ್ತಾಯಿಸಿದರು ಸರ್ಕಾರವನ್ನು ಈಗ ಆಗ್ರಹಿಸುತ್ತೇವೆ ಕೂಡಲೇ ಇಲ್ಲಿನ ಎಲ್ಲ ಶಾಸಕರ ಮೂಲಕ ದಕ್ಷಿಣ ಕನ್ನಡ ಜಿಲ್ಲೆ ಎಲ್ಲ ಜವಾಬ್ದಾರಿಯುತವಾದಂತ ಶಾಸಕರ ಮೂಲಕ ನಮ್ಮ ಆಗ್ರಹ ಏನಂದ್ರೆ ಈ ಈಗ ಯಾರು ಇಷ್ಟರ ತನಕ ಯಾರು ಅಕ್ರಮ ಮಾಡಿಕೊಂಡಲ್ಲಿ ಸಕ್ರಮಕ್ಕೆ ಪ್ರಯತ್ನಿಸ್ತಾ ಇದ್ದಾರೆ ಅವರ ಭೂಮಿಯನ್ನು ಸಕ್ರಮ ಮಾಡಿ ರೈತರನ್ನು ಬದುಕಲು ಬಿಡಬೇಕು ಅಂತ ನಮ್ಮ ಆಗ್ರಹ ಈಗ ಕೋರ್ಟಿನಿಂದ ನೋಟಿಸ್ ಬಂದಿದೆ ಈಗ ಅಂದ್ರೆ 30 ತಾರೀಕು ಬಡವರು ಎಸ್ಸಿ ನೋಡಿದ್ರೆ ಅಲ್ಲಿ ವೀಕ್ಷಣೆ ಮಾಡಿದ್ರೆ ಬರೇ ಬಡವರು ಅವರಿಗೆ ಇವತ್ತು ನಾವು ಬರಲಿಕ್ಕೆ ಹೇಳಿದ್ದೇವೆ ಆದರೆ ಅವರನ್ನು ಅದಕ್ಕೆ ಬೇರೆ ಅಂತ ಹೋರಾಟ ಮಾಡಬೇಕು ಅದನ್ನು ಆ ಗ್ರಾಮದಲ್ಲಿ ಹೋಗಿ ನಾವು ವೀಕ್ಷಣೆ ಮಾಡಿದ್ರು ಅವರು ಭಾಳ ಕಡು ಬಡವರು ಎಸ್ಸಿಗಳು ಮತ್ತೆ ಕೆಲವು ಜನ ಅಕ್ರಮ ಸಕ್ರಮದಲ್ಲಿ ಮಾಡಿಕೊಂಡಿದ್ದಾರೆ 94 ಸಿನಲ್ಲಿ ಮಾಡಿಕೊಂಡಿದ್ದಾರೆ ಮಂಜೂರಾಗಿ ಈ ಇವತ್ತಿನಿಂದ ಅಲ್ಲ ಇದು ಇಷ್ಟು ಎಲ್ಲ ಸರ್ಕಾರಗಳಿಗೂ ಆಗಲಿ ಮೊದಲ ಸರ್ಕಾರದಲ್ಲೂ ಚುನಾವಣೆ ಬರುವ ಸಂದರ್ಭದಲ್ಲಿ ಹೇಳುವುದಿಷ್ಟೇ ನಿಮ್ಮ ಅಕ್ರಮ ಸಕ್ರಮವನ್ನು ಸಕ್ರಮ ಮಾಡ್ತೇವೆ ನಾವು ಅದು ಹೋಯ್ತು ಮೊದಲ ಗೌರ್ಮೆಂಟಿಗೆ ಹೋಯ್ತು ಹೊಸ ಗೌರ್ಮೆಂಟ್ ಬಂತು ಇಷ್ಟು 4 ವರ್ಷ ಅವರು ಇದರ ಬಗ್ಗೆ ಏನು ಆಲೋಚನೆ ಮಾಡಲಿಲ್ಲ ರೈತರು ಹೋರಾಟ ಬೊಬ್ಬೆ ಹೊಡಿತಾ ಇರ್ತೇವೆ ನಾವು ಬೇಡಿಕೆ ಇಡ್ತಾ ಇರ್ತೇವೆ ಆದರೆ ಯಾವುದೇ ಬೇಡಿಕೆಯನ್ನು ನಾವು ಇಷ್ಟುವರೆಗೆ ಅವರಿಗೆ ಈಡೇರಿಸಲಿಲ್ಲ ಈಗ ಸಂಕಷ್ಟ ಸ್ಥಿತಿಯಲ್ಲಿ 20 ಮಂದಿ ರೈತರ ಈಗಾಗಲೇ ಇದನ್ನು ಅವರಿಗೆ ಆದಂತಹ ದಾಖಲೆಗಳು ಇದನ್ನು ಕೊಡಲಿಕ್ಕಾಗುವುದಿಲ್ಲ ಇದು ಅವರಿಗೆ ಮಂಜೂರಾತಿ ಆದೇಶ ಟ್ಯಾಕ್ಸ್ ಕಟ್ಟಿದ್ದು ಮತ್ತೆ ಕರೆಂಟ್ ಬಿಲ್ ಕರೆಂಟ್ ಕನೆಕ್ಷನ್ ಆಗೋದು ಇಂಥ ಪರಿಸ್ಥಿತಿಯಲ್ಲಿ ಯಾವುದೇ ಜೀವನಕ್ಕೆ ದಾರಿ ಇಲ್ಲದಂಥ ಈ ಪರಿಸ್ಥಿತಿಯಲ್ಲಿ ನಡು ನಿಯಂತ್ರಣ ಬೀಳ್ತಾ ಇದೆ ಇಲ್ಲಿನ ಇಡೀ ದಕ್ಷಿಣ ಕನ್ನಡ ಜಿಲ್ಲೆ ಉಸ್ತುವಾರಿ ಸಚಿವರನ್ನು ನಾನು ಆಗ್ರಹ ಮಾಡ್ತಾ ಇದ್ದೆ ಮತ್ತೆ ಇಲ್ಲಿನ ಎಲ್ಲ ಶಾಸಕರಲ್ಲಿ ಇರ್ರೆಸ್ಪೆಕ್ಟ್ ಆಫ್ ಪಾರ್ಟಿ ದಯಮಾಡಿ ನೀವು ಮಧ್ಯಪ್ರವೇಶ ಮಾಡಿ ಸರ್ಕಾರದ ಮುಖಾಂತರ ಕೂಡಲೇ ಇದಕ್ಕೆ ಕ್ರಮ ಮಾಡಿಕೊಂಡು ಈ ಬಡವನ್ನು ರಕ್ಷಿಸಿ ಅಂತ ಹೇಳಿ ಕರ್ನಾಟಕ ರಾಜ್ಯ ರೈತ ಸಂಘ ಆಗ್ರಹ ಮಾಡ್ತಾರೆ ಸುದ್ದಿಗೋಷ್ಠಿಯಲ್ಲಿ ರೈತ ಸಂಘದ ಬಂಟ್ವಾಳ ತಾಲೂಕು ಕಾರ್ಯದರ್ಶಿ ಸುದೇಶ್ಮಯ್ಯ ಮಹಿಳಾ ವಿಭಾಗದ ಕಾರ್ಯದರ್ಶಿ ವಿಲ್ಮಾ ಪ್ರಿಯಾ ಅಲ್ಬುಕರ್ಕ್ ರೊನಾಲ್ಡ್ ಡಿಸೋಸಾ ಅಮುಂಚೆ ಉಪಸ್ಥಿತರಿದ್ದರು